ಸುವ್ರತಃ ಸುಮುಖಃ ಸೂಕ್ಷ್ಮಃ ಸುಘೋಷಃ ಸುಖದಃ ಸುಹೃತ್ ಮನೋಹರೋ ಜಿತಕ್ರೋಧೋ ವೀರಬಾಹುರ್ವಿದಾರಣಃ. ಕೆಲವರಿಗೆ ಮೂಗಿನ ಮೇಲೆ ಕೋಪವಿದ್ದು ಇನ್ನು ಕೆಲವರಿಗೆ ಮೂಗಿನ ತುದಿಗೆ ಕೋಪವಿರುತ್ತದೆ. ಪ್ರತಿ ಸಣ್ಣ ವಿಚಾರಕ್ಕೂ ಕ್ರೋಧದಿಂದ ಕುದಿಯುವ ಪ್ರಭಾವ, ತಕ್ಷಣ ಅನಗತ್ಯವಾಗಿ ಅಸ್ಫೋಟಗೊಳ್ಳುವ, ಸಿಡಿಸಿಡಿಗೊಳ್ಳುವ, ಕಿಡಿಕಾರುವ ಸ್ವಭಾವ. ಅಂಥವರು ಕ್ರೋಧವನ್ನು ಕೋಪವನ್ನು ಕಡಿಮೆ ಮಾಡಿಕೊಂಡು ತಮ್ಮ ವ್ಯಕ್ತಿತ್ವದ ಘನತೆ ಹಾಗೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದರೆ ಈ ಶ್ಲೋಕವನ್ನು ಹೇಳಬೇಕು. ಕೋಪದಲ್ಲಿ ಮಾತನಾಡಿದ ಮಾತುಗಳಿಂದ ಅತಿ ಬಲವಾಗಿ ಪ್ರೀತಿಯಿಂದ ಕೂಡಿದ್ದ ಬಂಧುತ್ವ ದೂರವಾಗಬಹುದು. ಇದನ್ನು ಪ್ರತಿನಿತ್ಯ 11 ಬಾರಿ ಪಾರಾಯಣ ಮಾಡಬೇಕು. ಅವಕಾಶ ದೊರೆತಾಗಲೆಲ್ಲ ಹೇಳಿಕೊಳ್ಳುತ್ತಿದ್ದರೆ ಹೆಚ್ಚಿನ ಅನುಗ್ರಹವಾಗುತ್ತೆ. ನಾವು ಮಾಡುವ ಯಾವ ಪ್ರಯತ್ನಗಳು ಕೈಗೂಡದೆ ಹೋದಾಗ ಸರ್ವಸಿದ್ಧಿ ಮಂತ್ರವಾದ ವಿಷ್ಣು ಸಹಸ್ರನಾಮ ರಾಮಬಾಣದಂತೆ ಆ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ದುಃಖ ದುಗುಡಗಳನ್ನು ಪರಿಹಾರ ಮಾಡಿ ಬದುಕಿಗೆ ಮತ್ತೆ ಸಂಭ್ರಮವನ್ನು ದೊರಕಿಸಿಕೊಡುತ್ತದೆ.